ವಿಭೂತಿ ಬುಧವಾರ ನಂತರದ ಶನಿವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಇಂತೆನ್ನುತ್ತಾರೆ, ನೀವು ದಬ್ಬಳಿಕೆ ನಡೆಸುವುದನ್ನು, ಇತರರನ್ನು ಜರೆಯುವುದನ್ನು, ಕೇಡನ್ನು ನುಡಿಯುವುದನ್ನು ನಿಮ್ಮ ನಡುವೆಯಿಂದ ತೊಲಗಿಸಿದರೆ, ಹಾಗೂ ಹಸಿದವರಿಗೆ ಜೀವನಾಂಶವನ್ನು, ಬಡವರಿಗೆ ಅಗತ್ಯವಾದುದನ್ನು ನೀಡಿದರೆ, ನಿಮ್ಮ ಜ್ಯೋತಿ ಕತ್ತಲಲ್ಲಿ ಬೆಳಗುವುದು, ಅಂಧಕಾರ ನೀಗಿ ಮಧ್ಯಾಹ್ನವಾಗುವುದು. ಸರ್ವೇಶ್ವರ ಸ್ವಾಮಿ ನಿಮ್ಮನ್ನು ನಿರಂತರವಾಗಿ ಮುನ್ನಡೆಸುವರು. ಮರುಭೂಮಿಯಲ್ಲೂ ನಿಮಗೆ ಮನತೃಪ್ತಿಯನ್ನು ನೀಡುವರು. ನಿಮ್ಮ ಎಲುಬುಗಳನ್ನು ಬಲಪಡಿಸುವರು. ನೀರೆರೆದ ತೋಟದಂತೆಯೂ ಬತ್ತಿ ಹೋಗದ ಬುಗ್ಗೆಯಂತೆಯೂ ನೀವು ಇರುವಿರಿ. ಪುರಾತನ ಕಾಲದ ಪಾಳು ಬಿದ್ದ ಮನೆಗಳನ್ನು ನಿಮ್ಮವರು ಮರಳಿ ಕಟ್ಟುವರು. ತಲತಲಾಂತರಗಳಿಂದ ಪಾಳು ಬಿದ್ದಿರುವ ತಳಹದಿಗಳ ಮೇಲೆ ಕಟ್ಟಡಗಳನ್ನು ನೀವು ನಿರ್ಮಿಸುವಿರಿ. ಬಿದ್ದ ಗೋಡೆಯನ್ನು ಎಬ್ಬಿಸಿದ ರಾಷ್ಟ್ರ, ಹಳೆಯ ದಾರಿಗಳನ್ನು ಸರಾಗ ಮಾಡಿದ ರಾಷ್ಟ್ರ ಎಂಬ ಬಿರುದು ನಿಮಗೆ ಬರುವುದು. ನೀವು ಸಬ್ಬತ್ ದಿನವನ್ನು ತಾತ್ಸಾರ ಮಾಡದೆ, ಆ ನನ್ನ ಪರಿಶುದ್ಧ ದಿನದಲ್ಲಿ ನಿಮ್ಮ ದೈನಂದಿನ ವ್ಯವಹಾರವನ್ನು ನಡೆಸದೆ, ಸ್ವ ಇಚ್ಛೆಯಾಗಿ ವರ್ತಿಸದೆ, ಸ್ವಕಾರ್ಯದಲ್ಲಿ ನಿರತರಾಗದೆ, ಹರಟೆ ಮಾತುಗಳಲ್ಲಿ ಕಾಲ ಕಳೆಯದೆ, ಸರ್ವೇಶ್ವರ ಸ್ವಾಮಿಯ ಸಬ್ಬತ್ ದಿನ ಪರಿಶುದ್ಧವಾದುದು, ಸಂತೋಷಕರವಾದುದು, ಮಾನ್ಯತೆಗೆ ಅರ್ಹವಾದುದು ಎಂದು ಸನ್ಮಾನಿಸಿದೇ ಆದರೆ, ನೀವು ಸರ್ವೇಶ್ವರ ಸ್ವಾಮಿಯಾದ ನನ್ನ ಆನಂದದಲ್ಲಿ ಭಾಗಿಗಳಾಗುವಿರಿ. ನಾನು ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುವೆನು. ನಿಮ್ಮ ಪಿತೃ ಯಾಕೋಬನ ಸ್ವತ್ತನ್ನು ನೀವು ನಿರಂತಕವಾಗಿ ಅನುಭವಿಸುವಂತೆ ಮಾಡುವೆನು. ಇದು ಸರ್ವೇಶ್ವರ ಸ್ವಾಮಿಯ ನುಡಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನಿನ್ನ ಸತ್ಯಪಥದಲ್ಲಿ ನಾ ನಡೆಯುವಂತೆ ಬೋಧಿಸಿ ನನಗೆ ಪ್ರಭು ನಿನ್ನ ಮಾರ್ಗವನ್ನು. ಹೇ ಪ್ರಭು, ನೀಡಿ ನನಗೆ ಸದುತ್ತರವನ್ನು. ಕಿವಿಗೊಡು, ದೀನನು ಬಡವನು ನಾನು. ಕಾಪಾಡು ಪ್ರಭು, ನಾ ನಿನ್ನ ಭಕ್ತನು. ಉದ್ಧರಿಸು ನಿನ್ನ ನಂಬಿದ ದಾಸನನ್ನು. ಶ್ಲೋಕ. ನಿನ್ನ ಸತ್ಯಪಥದಲ್ಲಿ ನಾ ನಡೆಯುವಂತೆ ಬೋಧಿಸಿ ನನಗೆ ಪ್ರಭು ನಿನ್ನ ಮಾರ್ಗವನ್ನು. ನೀ ನಿನಗೆ ದೇವನು ಕರುಣಿಸಿ ಎನ್ನನು ದಿನವೆಲ್ಲ ಪ್ರಭು. ನಿನಗೆ ಮೊರೆ ಇಡುವೆನು, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನು. ನಿನಗೆ ಅಭಿಮುಖವಾಗಿರಿಸುವೆನು ಎನ್ನ ಆತ್ಮವನ್ನು. ಶ್ಲೋಕ. ನಿನ್ನ ಸತ್ಯ ಪಥದಲ್ಲಿ ನಾ ನಡೆಯುವಂತೆ ಬೋಧಿಸಿನಗೆ ಪ್ರಭು ನಿನ್ನ ಮಾರ್ಗವನ್ನು. ಪ್ರಭು, ನೀನು ದಯಾವಂತನು, ಕ್ಷಮಿಸುವವನು. ಮೊರೆ ಇಡುವವರೆಗೆ ನೀನು ಕೃಪಾಪೂರ್ಣನು. ಕಿವಿಗೊಡು ಪ್ರಭು ನನ್ನ ಪ್ರಾರ್ಥನೆಗೆ, ನನ್ನ ವಿಜ್ಞಾಪನೆಗಳ ಕೋರಿಕೆಗೆ. ಶ್ಲೋಕ. ನಿನ್ನ ಸತ್ಯ ಪಥದಲ್ಲಿ ನಾ ನಡೆಯುವಂತೆ ಬೋಧಿಸಿನಗೆ ಪ್ರಭು ನಿನ್ನ ಮಾರ್ಗವನ್ನು. ಘೋಷಣೆ. ನಿತ್ಯ ಸೌಭಾಗ್ಯ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಆತನ ಕರೆಗೆ ಕಿವಿಗೊಟ್ಟರೆನಿತೋ ಒಳಿತು ನೀವಿಂದೆ. ಕಲ್ಲಾಗಿಸಿಕೊಳ್ಳದಿರಿ ಹೃದಯವನ್ನು ನಿಮ್ಮ ಪೂರ್ವಜರಂತೆ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಲೂಕನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಅಲ್ಲಿಂದ ಹೋಗುತ್ತಿದ್ದಾಗ ಲೇವಿ ಎಂಬ ಸುಂಕದವನನ್ನು ಕಂಡರು. ಅವನು ಸುಂಕ ವಸೂಲಿಗಾಗಿ ಉಕ್ಕಡದಲ್ಲಿ ಕುಳಿತಿದ್ದನು. ನನ್ನನ್ನು ಹಿಂಬಾಲಿಸು ಎಂದು ಹೇಳಿ ಯೇಸು ಅವನನ್ನು ಕರೆದರು. ಲೇವಿ ಎದ್ದು ಎಲ್ಲವನ್ನು ಪರಿತ್ಯಜಿಸಿ ಯೇಸುವನ್ನು ಹಿಂಬಾಲಿಸಿದನು. ತರುವಾಯ ಆ ಲೇವಿ ತನ್ನ ಮನೆಯಲ್ಲಿ ಒಂದು ದೊಡ್ಡ ಔತಣವನ್ನು ಏರ್ಪಡಿಸಿದನು. ಬಹು ಜನ ಸುಂಕದವರು ಇತರರು ಯೇಸುವಿನ ಪಂಕ್ತಿಯಲ್ಲೇ ಊಟಕ್ಕೆ ಕುಳಿತಿದ್ದರು. ಇದನ್ನು ಕಂಡ ಫರಿಸಾಯರು ಮತ್ತು ಅವರ ಪಂಥಕ್ಕೆ ಸೇರಿದ ಧರ್ಮಶಾಸ್ತ್ರಜ್ಞರು ಗೊಣಗಾಡುತ್ತಾ ಯೇಸುವಿನ ಶಿಷ್ಯರ ಬಳಿಗೆ ಬಂದು, ನೀವು ಸುಂಕದವರ ಮತ್ತು ಪಾಪಿಷ್ಠರ ಜೊತೆಯಲ್ಲಿ ಏಕೆ ತಿನ್ನುತ್ತೀರಿ, ಕುಡಿಯುತ್ತೀರಿ ಎಂದು ಪ್ರಶ್ನಿಸಿದರು. ಅದಕ್ಕೆ ಯೇಸು ಪ್ರತ್ಯುತ್ತರವಾಗಿ, ವೈದ್ಯನ ಅವಶ್ಯಕತೆ ಇರುವುದು ರೋಗಿಗಳಿಗೆ, ಆರೋಗ್ಯವಂತರಿಗಲ್ಲ. ನಾನು ಬಂದಿರುವುದು ಧರ್ಮಿಷ್ಠರನ್ನು ಕರೆಯುವುದಕ್ಕಲ್ಲ, ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖಿಗಳಾಗಿರಿ ಎಂದು ಪಾಪಿಷ್ಠರನ್ನು ಕರೆಯುವುದಕ್ಕೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಬಿತ್ತು ನಿನ್ನ
ಭ್ರಮೆಗಳ ಮರಳಿನಲಿ ಸ್ವಾರ್ಥ ಮನೆ ಕಟ್ಟಿದೆ. ಬಿರುಗಾಳಿ ಬೀಸುತ್ತಿದೆ, ನದಿ ಹುಕ್ಕಿ ಹರಿಯುತ್ತಿದೆ, ಮನೆ ಕುಸಿಯುತ್ತಿದೆ, ಭ್ರಮೆ ಕರಗುತ್ತಿದೆ, ಶೂನ್ಯ ಮನೆ ತುಂಬಿದೆ. ನಿನ್ನ ಶುಭ ವಾರ್ತೆಯ ತಳಹದಿಯ ಮೇಲೆ ಒಲುಮೆಯ ಮನೆ ಕಟ್ಟುವೆ. ಆ ಮನೆಯಲ್ಲಿ ವಾಸಿಸುವೆ, ಆ ಮನೆಯಲ್ಲಿ ವಾಸಿಸುವೆ. ಮಾತಾಡು ಯೇಸುವೇ, ಭಕ್ತಿ ಮೌನದಿ ಆಲಿಸುವೆ. ಶೂನ್ಯ ಮನದ ನೆಲದೊಳಗೆ ಬಿತ್ತು ನಿನ್ನ ಶುಭ ವಾರ್ತೆ. ತಟ್ಟಿರಿ ತೆರೆಯುವುದು, ಹುಡುಕಿರಿ ಸಿಕ್ಕುವುದು, ಕೇಳಿರಿ ದೊರೆಯುವುದು ಎಂದರು ಯೇಸು ಪ್ರಭು. ನಿನ್ನ ವಾರ್ತೆಯನ್ನು ನಂಬಿ ಬಂದಿಹೆನು, ನೀಡು ದರ್ಶನವ. ಮನ ಮಂದಿರದಿ ಜೀವ ಜ್ಯೋತಿಯನು ಹಚ್ಚು ಬಾಯಿಸುವೆ. ಆ ಬೆಳಕಲ್ಲಿ ವಾಸಿಸುವೆ, ಆ ಬೆಳಕಲ್ಲಿ ವಾಸಿಸುವೆ. ಮಾತಾಡು ಯೇಸುವೇ, ಭಕ್ತಿ ಮೌನದಿ ಆಲಿಸುವೆ. ಶೂನ್ಯ ಮನದ ನೆಲದೊಳಗೆ ಬಿತ್ತು ನಿನ್ನ ಶುಭ ವಾರ್ತೆ. ಚಿಗುರಾಗಿಸು, ಮರವಾಗಿಸು, ಬದುಕೆಲ್ಲ ಫಲವಾಗಿಸು. ಚಿಗುರಾಗಿಸು, ಮರವಾಗಿಸು, ಬದುಕೆಲ್ಲ ಫಲವಾಗಿಸು. ಸ್ವರ್ಗದೊಡೆಯಗೆ ಶರಣಾಗಿಸು. ಮಾತಾಡು ಯೇಸುವೇ, ಭಕ್ತಿ ಮೌನದಿ ಆಲಿಸುವೆ. ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ, ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ. ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ, ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ.
ಪಾಪದೋಷ ಹೃದಯದಿಂದ ಮರುಗುವ ಬೇಗ ನಮ್ಮ ದೇವರೆಡೆಗೆ ಸಾಗುವ ಪಾಪದೋಷ ಹೃದಯದಿಂದ ಮರುಗುವ ಬೇಗ ನಮ್ಮ ದೇವರೆಡೆಗೆ ಸಾಗುವ ದಯಾವಂತ ಕರುಣಶೀಲ ದೇವರು ಪಾಪದೋಷ ನಮಗೆ ಕ್ಷಮಿಸಿ ಬಿಡುವರು ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ ಸುಳ್ಳು ಬೇಡ ಸತ್ಯ ಆದಿ ಹುಡುಕುವ ದ್ವೇಷ ತ್ಯಜಿಸಿ ಐಕ್ಯದಿಂದ ಬಾಳುವ ಸುಳ್ಳು ಬೇಡ ಸತ್ಯ ಹಾದಿ ಹುಡುಕುವ ದ್ವೇಷ ತ್ಯಜಿಸಿ ಐಕ್ಯದಿಂದ ಬಾಳುವ ಕರ್ತದೇವ ನಮ್ಮ ಕೂಡ ಇರುವರು ದಿವ್ಯ ಕೃಪೆಯ ನಮ್ಮ ಮೇಲೆ ಸುರಿವರು ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ ಮರೆಯಬೇಡ ಮರಳಿ ಸೇವೆ ಮಣ್ಣಿಗೆ ಪ್ರಭುವಿನ ಗುಡಿಯಲ್ಲಿ ಮಿಡಿದಿದೆ ಮನಸ್ಸು ಹೊಸ ಹೊಸ ಜೀವದ ಬೆಸುಗೆ ಜಗದೋದ್ಧಾರಕ ನನ್ನೊಡಲಾಗಿ ಒಲಿದನು ನನ್ನಯ ಕರೆಗೆ ಹೊಸ ಹೊಸ ಬೆಳಕು ಹೊಸ ಹೊಸ ಭಾವ ಹರಿಯಲಿ ಸ್ನೇಹದ ಕಡೆಗೆ ಪ್ರಭುವಿನ ಕರೆಯು ಕೇಳಲಿ ನಮಗೆ ಉದ್ಧಾರವಾಗಲಿ ಬದುಕು ಪ್ರಭುವಿನ ಈ ಗುಡಿಯು ಸಾರಲಿ ಬಿಡುಗಡೆಯು ಪ್ರಭುವಿನ ಈ ಗುಡಿಯು
ಮನಸ್ಸು ಹೊಸ ಹೊಸ ಜೀವದ ಬೆಸುಗೆ. ಜಗದೋದ್ಧಾರಕ ನನ್ನೊಡಲಾಗಿ ಒಲಿದನು ನನ್ನಯ ಕರೆಗೆ. ಜಾತಿ ಮತವನ್ನು ದೂರಕ್ಕೆ ಸರಿಸಿ ಜನಮನ ಬಂಧಿಸಿ ಪ್ರೀತಿಗೆ ತರುವೆ. ಜಾತಿ ಮತವನ್ನು ದೂರಕ್ಕೆ ಸರಿಸಿ ಜನಮನ ಬಂಧಿಸಿ ಪ್ರೀತಿಗೆ ತರುವೆ. ಕೋಮು ಭಾವನೆ ಅಳಿಯಲಿ ಜಗದಲ್ಲಿ, ಧರ್ಮ ಮೀರಿದ ಪ್ರೀತಿಯು ಬೆಳಗಲಿ. ವಿಶ್ವ ಮಾನವ ಕಹಳೆ ಮೊಳಗಲಿ. ಪ್ರಭುವಿನ ಗುಡಿಯಲ್ಲಿ ಮಿಡಿದಿದೆ ಮನಸ್ಸು ಹೊಸ ಹೊಸ ಜೀವದ ಬೆಸುಗೆ. ಜಗದೋದ್ಧಾರಕ ನನ್ನೊಡಲಾಗಿ ಒಲಿದನು ನನ್ನಯ ಕರೆಗೆ. ಪಾವನವಾಗಲಿ ಮಾನವ ಬದುಕು, ಸಂತೃಪ್ತಿ ನೀಡಲಿ ದಿನನಿತ್ಯ ಶ್ರಮವು. ಪಾವನವಾಗಲಿ ಮಾನವ ಬದುಕು, ಸಂತೃಪ್ತಿ ನೀಡಲಿ ದಿನನಿತ್ಯ ಶ್ರಮವು. ಕಣ್ಣೀರು ಇಂಗಲಿ ಪ್ರಭುವಿನ ಕರುಣೆಗೆ, ದ್ವೇಷ ತಣಿಯಲಿ ಪ್ರಭುವಿನ ಕ್ಷಮೆಗೆ. ಶಾಂತಿ ಮೂಡಲಿ ಮನೆ ಮನೆ ಹೊಸಿಲಿಗೆ. ಪ್ರಭುವಿನ ಗುಡಿಯಲ್ಲಿ ಮಿಡಿದಿದೆ ಮನಸ್ಸು ಹೊಸ ಹೊಸ ಜೀವದ ಬೆಸುಗೆ. ಜಗದೋದ್ಧಾರಕ ನನ್ನೊಡಲಾಗಿ ಒಲಿದನು ನನ್ನಯ ಕರೆಗೆ. ಪ್ರಭುವಿನ ಈ ಗುಡಿಯು ಸಾರಲಿ ಬಿಡುಗಡೆಯು, ಸಾರಲಿ ನಮ್ಮ ಬಿಡುಗಡೆಯು. ಪ್ರಭುವಿನ ಗುಡಿಯಲ್ಲಿ ಮಿಡಿದಿದೆ ಮನಸ್ಸು ಹೊಸ ಹೊಸ ಜೀವದ ಬೆಸುಗೆ. ಜಗದೋದ್ಧಾರಕ ನನ್ನೊಡಲಾಗಿ ಒಲಿದನು ನನ್ನಯ ಕರೆಗೆ. ಒಲಿದನು ನನ್ನಯ ಕರೆಗೆ. ಒಲಿದನು ನನ್ನಯ ಕರೆಗೆ. ಅವನ ಕರುಣೆಯ ಹೊಳೆಯಲ್ಲಿ, ಅವನ ಪ್ರೀತಿಯ ಅಲೆಯಲ್ಲಿ, ಅವನ ಶಾಂತಿಯ ಸೆಲೆಯಲ್ಲಿ ತೇಲಾಡಿ ಜಾಡಿ ತೇಲಾಡಿ. ಅವನ ಕರುಣೆಯ ಹೊಳೆಯಲ್ಲಿ, ಅವನ ಪ್ರೀತಿಯ ಅಲೆಯಲ್ಲಿ, ಅವನ ಶಾಂತಿಯ ಸೆಲೆಯಲ್ಲಿ ತೇಲಾಡಿ ಜಾಡಿ.
ನಿತ್ಯ ನಲಿವಿನ ಮುಗ್ಧ ನಗುವಿನ ಶುದ್ಧ ಸೊಬಗಿನ ತೇನ ಸವಿಯುತ ನಿತ್ಯ ನಲಿವಿನ ಮುಗ್ಧ ನಗುವಿನ ಶುಭ್ರ ಸೊಬಗಿನ ಜೇನ ಸವಿಯುತ ತೇಲಾಡಿ ಅವನ ಕರುಣೆಯ ಹೊಳೆಯಲ್ಲಿ ಅವನ ಪ್ರೀತಿಯ ಅಲೆಯಲ್ಲಿ ಅವನ ಶಾಂತಿಯ ತೆರೆಯಲ್ಲಿ ತೇಲಾಡಿ ಜಾಡಿ ಬದುಕೆ ಹೂಬನ ಪ್ರೀತಿ ತುಂಬಿರೆ ಬದುಕೆ ಹೂಬನ ಪ್ರೀತಿ ತುಂಬಿರೆ ಬಾಳೆ ನಂದನ ಶಾಂತಿ ಸೂಸಿರೆ ತೇಲಾಡಿ ಅವನ ಕರುಣೆಯ ಹೊಳೆಯಲ್ಲಿ ಅವನ ಪ್ರೀತಿಯ ಅಲೆಯಲ್ಲಿ ಅವನ ಶಾಂತಿಯ ಸೆಲೆಯಲ್ಲಿ ತೇಲಾಡಿ ಜಾಡಿ ಕರುಣೆ ಎನ್ನುವ ಜ್ಯೋತಿ ಬೆಳಗಿರೆ ಕರುಣೆ ಎನ್ನುವ ಜ್ಯೋತಿ ಬೆಳಗಿರೆ ಮನಸೇ ಮಂದಿರ ಜಗವೇ ಸುಂದರ ತೇಲಾಡಿ ಅವನ ಕರುಣೆಯ ಹೊಳೆಯಲ್ಲಿ ಅವನ ಪ್ರೀತಿಯ ಅಲೆಯಲ್ಲಿ ಅವನ ಶಾಂತಿಯ ಸೆಲೆಯಲ್ಲಿ ತೇಲಾಡಿ ಜಾಡಿ ತೇಲಾಡಿ ಜಾಡಿ